ಇದುವೆ ಪಿತ್ತದ ವಿಕಳವೋ ಮದ್ಯದ ವಿಕಾರವೋ ಭಂಗಿ ತಲೆಗೇರಿದುದು ಭಟನಾದರೆ ವಿಘಾತದಲ್ಲಿ ಏಳು ಕಾಳಗಕ್ಕೆ ಸದನ ನಿನ್ನದು ಸೂಳೆಯರ ಮುಂದೊದರಿ ಫಲವೇನ್ ಎದ್ದು ಬಾ ಭಾಳದಲ್ಲಿ ಬರೆದುದ ತೊಡೆವೆನೆಂದನು ದಾನ ಮಧ್ವಂಸಿ ಎಲವೋ ಗೋಪಕುಮಾರ ಕಂಸನ ಲಲನೆಯರ ವೈಧವ್ಯ ದುಃಖ ನಲನಂದಿಸಲಾಯಿತು ನಿನ್ನಯ ರುಧಿರ ಜಲಧಾರೆ ಅಳಿದ ಕಂಸನ ಕಾಲಯವನನ ಕಳನ ಹರಿಭವ ಗೆಲಿದು ದೈತ್ಯಾವಳಿಯ ಬಂಧುತ್ವವನು ಬಳಸುವೆನೆಂದನ ಮಗಧ ಎಲವೋ ಗೋಪನ ಮಗನೇ ಗೋವಳರು ನಿರ್ಲಜ್ಜರದರೊಳು ನೀವು ಗರುವರು ರಾಜಪುತ್ರರು ಸಾವ ಬಯಸುವ ನೊಡನೆ ಬಂದಿರಿ ತಪ್ಪ ಮಾಡಿದಿರಿ ನೀವು ಮಕ್ಕಳು ನಿಮ್ಮ ಹಿರಿಯರ ಠಾವಿನಲ್ಲಿ ಬುಧರಿಲ್ಲಲ ನಿಮಗಾವಹದನಹುದೆನುತ ನುಡಿದನು ಭೀಮ ಫಲುಗುಣರ ಸಾಕಿದೇತಕ್ಕೆ ಹೊಳ್ಳು ನುಡಿಗೆ ವಿವೇಕಿಗಳು ಮೆಚ್ಚುವರೆ ಯುದ್ಧ ವ್ಯಾಕರಣ ಪಾಂಡಿತ್ಯವೊಳ್ಳರೆ ತೋರಿಸುವುದೆಮಗೆ ಈ ಕಮಲ ನೇತ್ರಂಗೆ ಫಡನೀನಾಕೆ ವಾಳನೆ ಶಿವ ಶಿವ ಜಗದೇಕ ದೈವದ ಕೂಡೆ ದಂಡಿಯೇ ಶಿವ ಶಿವ ಎಂದ. ಜರಾಸಂಧನ ಮಾತಿಗೆ ಉತ್ತರವಾಗಿ ಶ್ರೀಕೃಷ್ಣನು, ಎಲೋ ನೀನು ಪಿತ್ತವೇರಿ ಬಡಬಡಿಸುತ್ತಿರುವೆಯೋ, ಮದ್ಯ ಸೇವನೆಯಿಂದ ತಲೆಕೆಟ್ಟು ಮಾತನಾಡುತ್ತಿರುವೆಯೋ, ಭಂಗಿಯನ್ನು ಸೇದಿದ್ದು ತಲೆಗೇರಿತೋ, ವೀರನಾದರೆ ನಮ್ಮೆದುರಾಗಿ ಯುದ್ಧಕ್ಕೇಳು, ಇದು ನಿನ್ನ ಮನೆ, ಹಾಗೆಂದು ನಿನ್ನ ದಾಸಿಯರ ಮುಂದೆ ಒದರಿ ಏನು ಪ್ರಯೋಜನ, ಯುದ್ಧಕ್ಕೆ ಬಾ, ನಿನ್ನ ಹಣೆ ಬರಹವನ್ನು ತೊಡೆದು ಹಾಕುತ್ತೇನೆ ಎಂದನು. ಎಲವೋ ಗೋಪನ ಮಗನೇ, ಕಂಸನ ರಾಣಿಯರ ವೈಧವ್ಯ ದುಃಖವೆಂಬ ಬೆಂಕಿಯನ್ನು ನಂದಿಸಲು ನಿನ್ನ ರಕ್ತದ ನೀರಿನ ಧಾರೆಯನ್ನು ಬಳಸಲು ಇದೊಂದು ಸಂದರ್ಭ ಸಿಕ್ಕಿದೆ. ಕಂಸ ಕಾಲಯವನರ ಮರಣದ ಸೇಡನ್ನು ನಿನ್ನೊಡನೆ ಯುದ್ಧ ಮಾಡಿ ಗೆದ್ದು ರಾಕ್ಷಸ ಸಮೂಹದ ಬಾಂಧವ್ಯವನ್ನು ಬೆಳೆಸುತ್ತೇನೆ ಎಂದು ಜರಾಸಂಧನು ಕೃಷ್ಣನಿಗೆ ಹೇಳಿದನು. ಗೋವಳರು ನಾಚಿಕೆಗೆಟ್ಟವರು, ನೀವಾದರೋ ಸ್ವಾಭಿಮಾನಿಗಳಾದ ರಾಜಪುತ್ರರು. ಸಾಯಲು ಬಯಸುತ್ತಿರುವ ಕೃಷ್ಣನೊಡನೆ ಬಂದು ತಪ್ಪು ಮಾಡಿದ್ದೀರಿ. ನೀವಿನ್ನೂ ಚಿಕ್ಕವರು, ತಿಳುವಳಿಕೆ ಸಾಲದು. ಆದರೆ ನಿಮ್ಮ ಹಿರಿಯರು ಯಾರೂ ತಿಳಿದವರಿಲ್ಲವೇ? ನಿಮಗೆ ಯಾವ ಗತಿ ಬರುವುದೋ ಏನೋ ಎಂದು ಜರಾಸಂಧನು ಭೀಮಾರ್ಜುನರಿಗೆ ಹೇಳಿದನು. ಭೀಮನು, ಎಲೋ ಜರಾಸಂಧ, ಹುರುಳಿಲ್ಲದ ಮಾತುಗಳನ್ನು ವಿವೇಕಿಗಳು ಮೆಚ್ಚುವರೆ. ಯುದ್ಧದಲ್ಲಿ ಪಾಂಡಿತ್ಯ ನಿನಗಿದ್ದರೆ ಅದನ್ನು ತೋರಿಸು. ಈ ಕೃಷ್ಣನಿಗೆ ನೀನು ಸರಿಸಮನಾದ ವೀರನೇ? ಜಗತ್ತಿಗೆ ಒಬ್ಬನೇ ಆದ ಈ ದೇವನ ಜೊತೆಗೆ ಯುದ್ಧವೇ ಶಿವ ಶಿವ ಎಂದನು.